ಮಳೆಗಾಲ ಬಂತು, ಮಳೆ ಹಿಡಿತು ಅಂದ ಕೂಡಲೇ ನಮಗೂ ಒಂದೊಂದೇ ಹಿಡಿಯುತ್ತೆ. ಕೆಮ್ಮು, ಶೀತ, ತಲೆನೋವು, ಜ್ವರ, ಮೈಕೈ ನೋವು ಅಂತ. ಸೊ ಆಗ ಬಿಸಿ ಬಿಸಿಯಾದ ಒಂದು ಕಷಾಯ ಮಾಡಿ ಕುಡಿದ್ರೆ ರುಚಿಗೂ ರುಚಿ ಆಯಿತು, ಮನೆ ಮದ್ದು ಆಯಿತು. ಬನ್ನಿ, ಇವತ್ತು ಹರಿಯರ್ ಪೈಸ್ ಕಿಚನಲ್ಲಿ ನಾವು ಬಿಸಿ ಬಿಸಿಯಾದ ಚುರುಕುಗೊಳಿಸುವ ಒಂದು ಕಷಾಯ ಮಾಡುವ. ಅದಕ್ಕಾಗಿ ನಾನು ನಮ್ಮ ಅಂಗಳದಲ್ಲಿ ಬೆಳೆಸಿದಂತಹ ಈ ಸಂಬ್ರಬಳ್ಳಿ ಎಲೆ, ನೀವು ಸಂಬ್ರಬಳ್ಳಿ ಅಂದರೆ ಕಂಡಿರ್ಬೋದು ನೋಡಿ, ದಪ್ಪನೆಯ ಅದು ದಪ್ಪ ಪತ್ರೆ ಅಂತಲೂ ಅಂತಾರೆ, ದೊಡ್ಡ ಪತ್ರೆ ಅಂತಲೂ ಅಂತಾರೆ. ದಪ್ಪಗೆಲೆ ಇರುತ್ತೆ. ಇದು ಒಂದು ಥರ ಓಂ ಕಾಳಿನ ಸ್ಮೆಲ್ಲು ಇರ್ತದೆ, ಅದಕ್ಕೆ ಓಂ ಎಲೆ ಅಂತಲೂ ಅಂತಾರೆ, ಅಜ್ವಾನ ಎಲೆ ಅಂತಲೂ ಅಂತಾರೆ. ಇದನ್ನೊಂದು 4 ತೊಗೊಂಡಿದ್ದೇನೆ. ಹಾಗೆ ತುಳಸಿ ಅಂತೂ ನಿಮ್ಗೆ ಗೊತ್ತೇ ಇದೆ, ಈ ಶೀತ ಕೆಮ್ಮಿಗೆಲ್ಲ ಭಾಳ ಒಳ್ಳೆಯದು, ಜ್ವರಕ್ಕಂತೂ ಹೇಳಿದ ಔಷಧಿ. ಸರಿ, ಅದನ್ನೊಂದು 4 ತೊಗೊಂಡಿದ್ದೇನೆ. ಈಗ ಅವುಗಳ ಜೊತೆಗೆ ಇನ್ನು ಉಳಿದ ಸಾಮಗ್ರಿಗಳೇನು ಅಂತ ನೋಡಿ. ರುಚಿಗೆ 2 ಪುದೀನ ಸೊಪ್ಪು ಒಣಗಿದೆ, ಫ್ರೆಶ್ ಇಲ್ಲ, ಲಿಂಬೆಹಣ್ಣು ಅರ್ಧ, ಹಾಗೆ 4-5 ಬೆಳ್ಳುಳ್ಳಿ, ಒಂದು ದೊಡ್ಡ 1 ಇಂಚಿನಷ್ಟು ಹಸಿ ಶುಂಠಿ, ಅದನ್ನು ಜಜ್ಜಿ ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಬೆಳ್ಳುಳ್ಳಿನೂ ಜಜ್ಜಿ ಹಾಕ್ಕೊಳ್ಳೋಣ. ಮತ್ತು ಎಲೆಗಳನ್ನು ಸಹ ಜಸ್ಟ್ ಸ್ಲೈಟಾಗಿ ಜಜ್ಕೋಬೇಕು, ಮೆತ್ತಗೆ ಪೇಸ್ಟ್ ಮಾಡಬಾರ್ದು, ಎಲ್ಲ ಕಲ್ಲಿಗೆ ತಾಗಿ ವೇಸ್ಟ್ ಆಗಿ ಹೋಗ್ಬಿಡುತ್ತೆ. 4 ಜನಕ್ಕೆ ಕಷಾಯ ಮಾಡ್ತಾ ಇರೋದ್ರಿಂದ ನಾನು ಅರ್ಧ ಲೀಟರ್ ನೀರು ತೊಗೊಂಡಿದ್ದೇನೆ. ಅದೀಗ 3/4 ಭಾಗದಷ್ಟು ಮಾತ್ರ ಉಳಿಯುವಂತೆ ಅದನ್ನು ಕುದಿಸ್ಬೇಕು. ಈಗ ಮೇಲಕ್ಕೆ ನಾನು ಪೆಪ್ಪರ್ ಪೌಡರ್, ಕಾಳುಮೆಣಸಿನ ಪುಡಿ, ಆಮೇಲೆ ಅಜ್ವಾನ ಕಾಳು ಒಂದೊಂದು ಸಣ್ಣ ಚಮಚೆಯಷ್ಟು ತೊಗೊಂಡಿದ್ದೇನೆ. ಆಮೇಲೆ ಬೆಲ್ಲವನ್ನು ಆಮೇಲೆ ಹಾಕ್ಕೊಳ್ಳೋದೊಂದು ಸ್ವಲ್ಪ ಹೊತ್ತು ಬಿಟ್ಟು ಚೆನ್ನಾಗಿ ಕುದಿ ಬಂದಿದೆ ಅನ್ನುವಾಗ ಈಗ ಬೆಲ್ಲ ಹಾಕಿ ಉಪ್ಪು ಹಾಕಿದ್ದೇನೆ. ಉಪ್ಪು ಒಂದು ಚಿಟಿಕೆ ಹಾಕಿದ್ರೆ ಸಾಕು, ಟೇಸ್ಟಿಗೆ ಮಾತ್ರ. ಮತ್ತು ಚೆನ್ನಾಗಿ ಕುದಿಯಲು ಬಿಡುವ. ಕುದ್ದು ಅದು 1/4 ಭಾಗದಷ್ಟಾದರೂ ಎವಾಪ್ರೇಟ್ ಆಗಿರಬೇಕು. ಆಮೇಲೆ ಅರಿಶಿನ ಪುಡಿಯನ್ನು ಒಂದು ಸಣ್ಣ ಚಮಚೆಯಷ್ಟು ಹಾಕಿದ್ದೇನೆ. ಎಲ್ಲವೂ ಸಣ್ಣ ಚಮಚೆಯಲ್ಲೇ ಹಾಕಿದ್ದನ್ನು ನೀವು ಗಮನಿಸಿದ್ದೀರಿ. ಜಾಸ್ತಿ ಹಾಕಿದಷ್ಟು ಕಹಿ ಆಗ್ತದೆ, ಮತ್ತು ಅದು ರುಚಿ ಇಲ್ಲ ಅಂತ ಕುಡಿಲಿಕ್ಕೂ ಆಗೋದಿಲ್ಲ. ಇನ್ನು ಲಿಂಬೆಯನ್ನು ನಾನು ಕೊನೆಗೆ ಹಿಂಡ್ಕೊಂಡಿದ್ದೇನೆ ನೋಡಿ, ಆಫ್ ಮಾಡೋ ಸ್ವಲ್ಪ ಮುಂಚೆ. ಈಗ ಅದನ್ನು ಗಾಳಿಸ್ಕೊಳ್ಳೋಣ. ಬಿಸಿ ಬಿಸಿಯಾಗಿ ಕುಡಿಬೇಕು ನೋಡಿ. ನಿಮ್ಗೆ ಕಾಣಿಸ್ತಾ ಇದೆ, ನಾನು 1 ಲೀಟರ್ ನೀರು ತೊಗೊಂಡಿದ್ದೆ, 1/4 ಭಾಗದಷ್ಟು ಇಂಗಿ ಹೋಗಿದೆ. ನಾನು ಮತ್ತೆ ಎಕ್ಸ್ಟ್ರಾ ನೀರು ಹಾಕ್ಕೊಳ್ಳಲ್ಲ, ಹೀಗೆ ತೆಳುವಾಗಿ ಬಿಸಿ ಬಿಸಿಯಾಗಿ ಕುಡಿಬೇಕು. ಬಿಸಿ ಬಿಸಿ ಕಷಾಯ ಕುಡಿಯೋದಷ್ಟೇ ಅಲ್ಲ, ಮೈಯನ್ನು ಸಹ ವಾಮ್ ಆಗಿ ಇಟ್ಕೋಬೋದು, ಹೆಲ್ದಿಯಾಗಿಯೂ ಇಟ್ಕೋಬೋದು. ಕುಡಿದು ನೋಡಿ ಇಫೆಕ್ಟ್ ಏನು ಅಂತ ನಿಮಗೆ ಗೊತ್ತಾಗುತ್ತೆ. ಆಗ ನನಗೊಂದು ಲೈಕನ್ನು ಕೊಡೋದು ಮರಿಬೇಡಿ. ಹಾಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸೊಂದಿಗೆ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲದೆ ಇದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾಮೆಂಟ್ಸ್ ಇದ್ದರೆ ಏನಿದ್ರು ಹಾಕಿ, ಬೆಲ್ ಐಕಾನನ್ನು ಒತ್ತೋದು ಮರಿಬೇಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್.